ನನ್ನ ಹೃದಯದಲ್ಲಿ ಅಳಿಸಲಾಗದ ಕವನವಾಗ್ಬಿಟ್ಟಿದ್ದೀಯ. ನನ್ನ ಹೃದಯದ ಕವಿತೆಗೆ ನೀನು ಸಪ್ತ ಸ್ವರಗಳಾಗಿ ಸಂಗೀತ ನುಡಿಸುವೆಯ. ನೀ ನನ್ನನ್ನ ಪ್ರೀತಿಸುವೆಯಾ? ಚಿಕ್ಕ ವಯಸ್ಸಲ್ಲಿ ನೀವು ಆಟಕ್ಕೋಸ್ಕರ ಅಂತ ನನ್ನ ಕರುಳಿಗೆ ಈ ದಾಳವನ್ನ ಕಟ್ಟಿದ್ರಿ. ಆದ್ರೆ ನಿಮ್ಮ ಪಾಲಿನ ದಾಳವಾಗಿರ್ಬೋದು. ಬೆಳೀತಾ ಬೆಳೀತಾ ಆದ್ರೆ ನಾನು ತಾಳಿ ಅಂತ ಭಾವಿಸ್ಕೊಂಡು ನೀವೇ ನನ್ನ ಪತಿ ಅಂತ ಜೋಪಾನವಾಗಿ ನಿಮಗೋಸ್ಕರ ಕಾಯ್ತಾ ಇದ್ದೀನಿ. ಆದ್ರೆ ನನಗೊಂದು ಅನುಮಾನ ಇತ್ತು. ನೀವು ಬೇರೆ ಪೊಲೀಸ್ ಅಧಿಕಾರಿ, ನನ್ನನ್ನು ನೀವು ಮದುವೆ ಮಾಡ್ಕೊಳಕ್ಕೆ ಒಪ್ಕೊಳ್ತಿರೋ ಇಲ್ವೋ ಅಂತ. ಆದರೆ ನೀವು ಹೇಳಿದ್ಮೇಲೆ ಆ ಅನುಮಾನ ಕ್ಲಿಯರ್ ಆಯಿತು. ನಾನು ಕೂಡ ನಿಮ್ಮನ್ನ ಮನಸ್ಸಾಗಿ ಪ್ರೀತಿಸ್ತಾ ಇದ್ದೀನಿ. ಐ ಲವ್ ಯು ಶೌರ್ಯ, ಐ ಲವ್ ಯು ಸೋ ಮಚ್. ನಮ್ಮ ಮುದ್ದಾದ ಪ್ರೀತಿಯ ಮಧ್ಯೆ ಆದರೆ ಎನ್ನುವ ಪ್ರಶ್ನಾರ್ಥಕವೇಕೆ? ಶೌರ್ಯ, ನಿನಗೆ ಗೊತ್ತಿರೋ ಹಾಗೆ ನನಗಿರೋದು ಆ ಅಣ್ಣ ಮಾತ್ರ. ಅವನೇ ನನ್ನ ಸರ್ವಸ್ವ. ಚಿಕ್ಕ ವಯಸ್ಸಲ್ಲೇ ಅಪ್ಪ ಅಮ್ಮನ ಕಳ್ಕೊಂಡು ಬೆಳೆದವಳು ನಾನು. ಆದರೆ ನನ್ನಣ್ಣ ಎಲ್ಲರೂ ನನಗಾಗಿ, ನನಗೋಸ್ಕರ ತನ್ನ ಸರ್ವಸ್ವವನ್ನೇ ದಾರಿ ಎತ್ತಿದ್ದಾನೆ. ನಮ್ಮಿಬ್ಬರ ಮದುವೆ ನನ್ನನ್ನು ಒಪ್ಪಿಕೊಂಡ್ರೆ ಇಲ್ಲ ಅಂದ್ರೆ ಆ ಚಿಂತೆನ ನನಗೆ ಬಿಡು. ನಿನ್ನ ಅಣ್ಣನ ಒಪ್ಪಿಸೋ ಜವಾಬ್ದಾರಿ ನಂದು, ಸರಿನಾ? ಇದು ಅದು ಸಂತೋಷನಾ?